ಮೀನುಗಾರಿಕೆಯ ಬೋಟ್ ಮುಳುಗಡೆಯಾಗಿದ್ದು 4 ರಕ್ಷಣೆಯಾಗಿದೆ. 2 ದಿನದಲ್ಲಿ ಮತ್ತೊಂದು ಬೋಟ್ ಮುಳುಗಡೆಯಾಗಿರುವುದು ಗೋಕರ್ಣದ ಸದರಿ ಬಂದರಿನ ಅಳವಿ ಪ್ರದೇಶದಲ್ಲಿ ನಡೆದಿರುವಂತಹ ಘಟನೆ. ಅಳವೆ ಪ್ರದೇಶದಲ್ಲಿ ಹೂಳು ತುಂಬಿರುವುದರಿಂದ ಅವಘಡ ಸಂಭವಿಸ್ತಾ ಇದೆ. ಓಂ ಶ್ರೀ ಲಕ್ಷ್ಮೀ ಕೃಪಾ ಹೆಸರಿನ ಯಾಂತ್ರಿಕ ದೋಣಿ ಮುಳುಗಡೆಯಾಗಿದೆ. ಸುರೇಂದ್ರ ಮುಡಂಗಿ ಅನ್ನೋರಿಗೆ ಸೇರಿದಂತಹ ಬೋಟ್ ಇದು. ಮತ್ತೊಂದು ಮೀನುಗಾರಿಕೆ ಬೋಟ್ನವರಿಂದ ರಕ್ಷಣೆಯಾಗಿದೆ. ಹಲೋ, ಇದು ಬಗ್ಸ್ಬೇಕು ಅವ್ರಿಗೆ ಪೂರ ವಿಡಿಯೋ ಮಾಡಿ ಹಚ್ಕೊಂಬ ಮೊದಲು. ಹಿಂಗಡೆ ಹೌದು ಆಗರ್ದಾಗ ಒಂದು ರೊಕ್ಕ ಕೊಡ. ಗಡ್ಬಿಡಿ ಮಾಡಬೇಡಿ ಅವ್ರಿಗೆ ಹೆದರ್ಸ್ಬೇಡಿ ನೀವು. ನಿನ್ನೆ ಕೂಡ ಕಾರವಾರದಲ್ಲಿ ಒಂದು ಬೋಟ್ ಮುಳುಗಡೆ ಆಗಿತ್ತು. ಇವತ್ತು ಕೂಡ ಒಂದು ಬೋಟ್ ಮುಳುಗಡೆ ಆಗುವ ಹಂತಕ್ಕೆ ಹೋಗಿತ್ತು. ತಕ್ಷಣ ಅದರಲ್ಲಿದ್ದಂತಹ ಮೀನುಗಾರರನ್ನ ರಕ್ಷಣೆ ಮಾಡಲಾಗಿದೆ. 4 ರಕ್ಷಣೆ ಮಾಡಿರುವ ಘಟನೆ ನಡೆದಿದೆ. ದೃಶ್ಯಗಳಲ್ಲಿ ಕೂಡ ಗಮನಿಸ್ತಾ ಇದ್ವಿ. ಅಲ್ಲಿ ಹೂಳು ಹೆಚ್ಚಾಗಿ ತುಂಬಿರೋದ್ರಿಂದ ಈ ಅವಘಡಗಳು ಸಂಭವಿಸ್ತಾ ಇದೆ ಅಂತ ಹೇಳಲಾಗ್ತಾ ಇದೆ. ಸೊ ನೋಡಿ, ಇಲ್ಲಿ ಇನ್ನೊಬ್ರು ಬೋಟಲ್ಲಿ ಹೋಗಿ ಇನ್ನೊಬ್ರು ರಕ್ಷಣೆ ಮಾಡುವಂತ ಕೆಲಸವನ್ನ ಕೂಡ ಮಾಡಿದ್ದಾರೆ. ಅವರಿಗೆ ಗಾಬರಿ ಪಡಿಸಬೇಡಿ, ಅವ್ರನ್ನ ರಕ್ಷಣೆ ಮಾಡೋಣ ಅಂತೇಳಿ ಮಾತಾಡುವಂತ ಧ್ವನಿಯನ್ನ ಕೂಡ ಕೇಳಿಸ್ಕೊಂಡ್ವಿ. ರಕ್ಷಣೆ ಮಾಡುವಂತ ಕೆಲಸಗಳು ಕೂಡ ಆಗಿದೆ. ಮೀನುಗಾರರು ಅದೃಷ್ಟವಶಾತ್ ಪಾರಾಗಿದ್ದಾರೆ. ಮೀನುಗಾರಿಕೆಯ ಬೋಟ್ ಮುಳುಗಡೆಯಾಗಿದ್ದು 4 ರಕ್ಷಣೆಯಾಗಿದೆ. 2 ದಿನದಲ್ಲಿ ಮತ್ತೊಂದು ಬೋಟ್ ಮುಳುಗಡೆಯಾಗಿರುವುದು ಗೋಕರ್ಣದ ಸದರಿ ಬಂದರಿನ ಅಳವಿ ಪ್ರದೇಶದಲ್ಲಿ ನಡೆದಿರುವಂತಹ ಘಟನೆ. ಅಳವೆ ಪ್ರದೇಶದಲ್ಲಿ ಹೂಳು ತುಂಬಿರುವುದರಿಂದ ಅವಘಡ ಸಂಭವಿಸ್ತಾ ಇದೆ. ಓಂ ಶ್ರೀ ಲಕ್ಷ್ಮೀ ಕೃಪಾ ಹೆಸರಿನ ಯಾಂತ್ರಿಕ ದೋಣಿ ಮುಳುಗಡೆಯಾಗಿದೆ. ಸುರೇಂದ್ರ ಮುಡಂಗಿ ಅನ್ನೋರಿಗೆ ಸೇರಿದಂತಹ ಬೋಟ್ ಇದು. ಮತ್ತೊಂದು ಮೀನುಗಾರಿಕೆ ಬೋಟ್ನವರಿಂದ ರಕ್ಷಣೆಯಾಗಿದೆ. ಹಲೋ, ಇದು ಬಗ್ಸ್ಬೇಕು ಅವ್ರಿಗೆ ಪೂರ ವಿಡಿಯೋ ಮಾಡಿ ಹಚ್ಕೊಂಬ ಮೊದಲು. ಹಿಂಗಡೆ ಹೌದು ಆಗರ್ದಾಗ ಒಂದು ರೊಕ್ಕ ಕೊಡ. ಗಡ್ಬಿಡಿ ಮಾಡಬೇಡಿ ಅವ್ರಿಗೆ ಹೆದರ್ಸ್ಬೇಡಿ ನೀವು. ನಿನ್ನೆ ಕೂಡ ಕಾರವಾರದಲ್ಲಿ ಒಂದು ಬೋಟ್ ಮುಳುಗಡೆ ಆಗಿತ್ತು. ಇವತ್ತು ಕೂಡ ಒಂದು ಬೋಟ್ ಮುಳುಗಡೆ ಆಗುವ ಹಂತಕ್ಕೆ ಹೋಗಿತ್ತು. ತಕ್ಷಣ ಅದರಲ್ಲಿದ್ದಂತಹ ಮೀನುಗಾರರನ್ನ ರಕ್ಷಣೆ ಮಾಡಲಾಗಿದೆ. 4 ರಕ್ಷಣೆ ಮಾಡಿರುವ ಘಟನೆ ನಡೆದಿದೆ. ದೃಶ್ಯಗಳಲ್ಲಿ ಕೂಡ ಗಮನಿಸ್ತಾ ಇದ್ವಿ. ಅಲ್ಲಿ ಹೂಳು ಹೆಚ್ಚಾಗಿ ತುಂಬಿರೋದ್ರಿಂದ ಈ ಅವಘಡಗಳು ಸಂಭವಿಸ್ತಾ ಇದೆ ಅಂತ ಹೇಳಲಾಗ್ತಾ ಇದೆ. ಸೊ ನೋಡಿ, ಇಲ್ಲಿ ಇನ್ನೊಬ್ರು ಬೋಟಲ್ಲಿ ಹೋಗಿ ಇನ್ನೊಬ್ರು ರಕ್ಷಣೆ ಮಾಡುವಂತ ಕೆಲಸವನ್ನ ಕೂಡ ಮಾಡಿದ್ದಾರೆ. ಅವರಿಗೆ ಗಾಬರಿ ಪಡಿಸಬೇಡಿ, ಅವ್ರನ್ನ ರಕ್ಷಣೆ ಮಾಡೋಣ ಅಂತೇಳಿ ಮಾತಾಡುವಂತ ಧ್ವನಿಯನ್ನ ಕೂಡ ಕೇಳಿಸ್ಕೊಂಡ್ವಿ. ರಕ್ಷಣೆ ಮಾಡುವಂತ ಕೆಲಸಗಳು ಕೂಡ ಆಗಿದೆ. ಮೀನುಗಾರರು ಅದೃಷ್ಟವಶಾತ್ ಪಾರಾಗಿದ್ದಾರೆ. ಫುಲ್